ಹಲೋ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮತ್ತೊಮ್ಮೆ ಚಿರು ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಮ್ಯಾನೇಜ್ಮೆಂಟ್ ಆಫ್ ಬ್ಯಾಂಕಿಂಗ್ ಆಪರೇಷನ್ಸ್ ಅನ್ನೋ ಒಂದು ಸಬ್ಜೆಕ್ಟಲ್ಲಿ 30th ಸೆಷನನ್ನು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಅದಕ್ಕಿಂತ ಮುಂಚಿತವಾಗಿ ನಾವೆಲ್ಲರೂ ಕೂಡ ಈ ಒಂದು ಕೋವಿಡ್-19 ಇರೋದರಿಂದ ಸರ್ಕಾರ ನಮಗೆ ಲಾಕ್ಡೌನನ್ನು ವಿಧಿಸಿದೆ. ಇದನ್ನು ನಾವು ಅರಿತುಕೊಂಡು ಹೊರಗಡೆ ಹೆಚ್ಚಾಗಿ ಓಡಾಡದೆ ಮಾಸ್ಕನ್ನು ಧರಿಸಿಕೊಂಡು ಅಂತರವನ್ನು ಕಾಪಾಡಿಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕು. ಯಾಕಂದರೆ ಜೀವ ಇದ್ದರೆ ಮಾತ್ರ ನಮ್ಮ ಜೀವನ. ನಾವು ಜೀವಂತವಾಗಿ ಇಲ್ಲಾಂದರೆ ಮುಂದೆ ನಮ್ಮ ಜೀವನ ಇರೋದಿಲ್ಲ. ಹಾಗಾಗಿ ಮುಂದೆ ನಮ್ಮ ತರಗತಿಗಳು, ಕಾಲೇಜ್ ಎಲ್ಲ ರೀಓಪನ್ ಆಗುತ್ತೆ ಆದಷ್ಟು ಬೇಗ. ಅಲ್ಲಿವರೆಗೂ ಕೂಡ ನೀವು ನಿಮ್ಮ ಒಂದು ಆರೋಗ್ಯವನ್ನು, ನಿಮ್ಮ ಮನೆಯವರ ಆರೋಗ್ಯವನ್ನು ಕಾಪಾಡಿಕೊಂಡು ಮನೆಯಲ್ಲೇ ಇದ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ವಿದ್ಯಾಭ್ಯಾಸವಾದ ಕಡೆಗೆ ಮತ್ತು ನಿಮ್ಮ ಒಂದು ಗೋಲ್ ಕಡೆಗೆ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಒಂದು ಪ್ರಾಕ್ಟೀಸನ್ನು ಮತ್ತು ನಿಮ್ಮ ಒಂದು ಹ್ಯಾಬಿಟ್ಸ್ಗಳನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಇವತ್ತಿನ ದಿನ ನಾವು 30th ಸೆಷನ್ ದಟ್ ಈಸ್ ಕ್ಯಾಶ್ ಕ್ರೆಡಿಟ್ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದೀವಿ ಅಂಡರ್ ದ ಸೆಕೆಂಡ್ ಮಾಡ್ಯೂಲ್. ಇಲ್ಲಿ ಸೆಕೆಂಡ್ ಮಾಡ್ಯೂಲ್ ಬಂದುಬಿಟ್ಟು ನಮಗೆ ಟೈಪ್ಸ್ ಆಫ್ ಅಕೌಂಟ್ಸ್ ಆ್ಯಂಡ್ ದ ಲೆಂಡಿಂಗ್ ಆಫ್ ಫಂಡ್ಸ್ ಆ್ಯಸ್ ಪರ್ ಯುವರ್ ಸಿಲೆಬಸ್. ಈ ಒಂದು ಯೂನಿಟಲ್ಲಿ ಲಾಸ್ಟ್ ಯೂನಿಟ್ ಟಾಪಿಕನ್ನು ಇವತ್ತು ನಾವು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ, ದಟ್ ಈಸ್ ಕ್ಯಾಶ್ ಕ್ರೆಡಿಟ್ ಅಂತೇಳಿ. ಹಾಗಾದರೆ ಪ್ರೀವಿಯಸ್ ಸೆಷನಲ್ಲಿ ನಾವೇನು ಡಿಸ್ಕಸ್ ಮಾಡಿದ್ದೀವಿ ಅಂತಂದರೆ ಸ್ನೇಹಿತರೆ, ಡಿಸ್ಕೌಂಟಿಂಗ್ ಆಫ್ ಬಿಲ್ಸ್ ಏನು ನಮಗೆ ಬಿಲ್ಸ್ ರಿಸೀವಬಲ್ ಅಥವಾ ಬಿಲ್ಸ್ ಪೇಯಬಲ್ ಇರುತ್ತೆ, ಇದರ ಅಗೇನೆಸ್ಟ್ ಆಗೂ ಕೂಡ ನಾವು ಸಾಲವನ್ನು ಬ್ಯಾಂಕರ್ಸು ಕಸ್ಟಮರ್ಗಳಿಗೆ ಅಥವಾ ಸೆಲ್ಲರು ಅಥವಾ ಪರ್ಚೇಜರಿಗೆ ನೀಡ್ತಾ ಹೋಗುತ್ತೆ. ಯಾಕಂತಂದರೆ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಹಣ ಇದ್ದರೆ ಮಾತ್ರ ನಾವು ಬಿಸ್ನೆಸ್ಸನ್ನು ಸ್ಮೂತಾಗಿ ರನ್ ಮಾಡ್ಬೋದು. ಯಾರಿಗೆ ಪೇಮೆಂಟನ್ನು ಮಾಡಬೇಕು, ಯಾರಿಗೆ ಸ್ಯಾಲ್ರಿ ಕೊಡಬೇಕು, ಯಾರಿಗೆ ವೇಜಸ್ ಕೊಡಬೇಕು, ಸಪ್ಲೈಯರ್ಗೆ ಏನು ಪೇಮೆಂಟ್ ಕೊಡಬೇಕು, ಗೌರ್ಮೆಂಟಿಗೆ ಏನು ಟ್ಯಾಕ್ಸ್ ಕಟ್ಟಬೇಕು, ಇದೆಲ್ಲ ನಾವು ಸ್ಮೂತಾಗಿ ನಡಿಬೇಕು. ಬಿಸ್ನೆಸ್ ಅಂತಂದರೆ ನಮ್ಮ ಹತ್ರ ಮನಿ ಇರಬೇಕು, ಫೈನಾನ್ಸ್ ಇರಬೇಕು. ಫೈನಾನ್ಸ್ ಇಸ್ ದ ಲೈಫ್ ಬ್ಲಡ್ ಆಫ್ ಬಿಸ್ನೆಸ್ ಅಂತೇಳಿ ಕರೀತಾರೆ. ಫೈನಾನ್ಸೇ ಇಲ್ಲ, ಹಣನೇ ಇಲ್ಲ ಅಂದರೆ ನೀವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಅಥವಾ ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ಸನ್ನು ಒಂದು ಎಫೆಕ್ಟಿವ್ ಆಗಿ ರನ್ ಮಾಡೋಕ್ಕಾಗಲ್ಲ ಬಿಕಾಸ್ ಆಫ್ ಮನಿ. ನೀವು ವರ್ಕಿಂಗ್ ಕ್ಯಾಪಿಟಲ್ ಎಷ್ಟು ಬೇಕು, ರಿಕ್ವೈರ್ಮೆಂಟ್ ಇದೆ, ಡೇ ಟು ಡೇ ಎಕ್ಸ್ಪೆನ್ಸಸ್ಗೆ ಎಷ್ಟು ನಮಗೆ ಖರ್ಚು ಬೇಕಾಗುತ್ತೆ, ಎಷ್ಟು ಎಂಪ್ಲಾಯೀಸಿಗೆ ಇದ್ದಾರೆ, ಎಷ್ಟು ಸ್ಯಾಲ್ರಿ ಕೊಡಬೇಕು, ಎಷ್ಟು ರೆಂಟ್ ಕಟ್ಟಬೇಕು, ಎಷ್ಟು ಎಲೆಕ್ಟ್ರಿಸಿಟಿ ಬರುತ್ತೆ, ಇದೆಲ್ಲದನ್ನು ಕೂಡ ಕಂಪನಿ ಏನು ಮಾಡಬೇಕಾಗುತ್ತೆ, ಒಂದು ಎಸ್ಟಿಮೇಷನನ್ನು ಮಾಡ್ಕೊಂಡು ಅಷ್ಟು ಎಕ್ಸ್ಪೆನ್ಸಸ್ಸನ್ನು ಡೇ ಟು ಡೇ ತಮ್ಮ ಒಂದು ಬ್ಯಾಂಕಲ್ಲಿ ಅಥವಾ ಕಂಪನಿಯಲ್ಲಿ ಅವರು ಲಿಕ್ವಿಡ್ ಕ್ಯಾಶ್ ಆಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಸಡನ್ನಾಗಿ ಏನೋ ಒಂದು ಯಾರೋ ಒಬ್ಬ ಸಪ್ಲೈಯರ್ ಬಂದು ಹಣವನ್ನು ಕೇಳಿತ್ತು, ಎಂಪ್ಲಾಯೀಸು ಸ್ಯಾಲ್ರಿ ಕೇಳ್ತಾರೆ. ಇಂಥ ಒಂದು ಸಿಚುವೇಷನ್ಸಲ್ಲಿ ಕಂಪನಿ ಏನು ಮಾಡಬೇಕು, ಆ ಎಲ್ಲ ಎಕ್ಸ್ಪೆನ್ಸಸ್ ಅಥವಾ ಫೈನಾನ್ಷಿಯಲ್ ಆಬ್ಲಿಗೇಷನ್ಸನ್ನು ಮೀಟ್ ಮಾಡಬೇಕಾಗುತ್ತೆ. ಏನೋ ಒಂದು ಲೋನ್ ತಗೊಂಡಿರ್ತಾರೆ, ಲೋನನ್ನು ರೀಪೇಮೆಂಟ್ ಮಾಡಬೇಕು ಅಲಾಂಗ್ ವಿತ್ ಇಂಟ್ರೆಸ್ಟು. ಇದೆಲ್ಲ ಒಂದು ಫೈನಾನ್ಷಿಯಲ್ ಆಬ್ಲಿಗೇಷನ್ಸನ್ನು ಮೀಟ್ ಮಾಡಬೇಕು ಅಂದರೆ ಕಂಪನಿ ಹತ್ರ ಹಣ ಇರಬೇಕು. ಹಾಗಾದರೆ ಹಣ ಇಲ್ಲ ಅಂತಂದರೆ ಕೆಲವೊಂದು ಸಾರಿ ನಾವೇನು ಮಾಡಬೇಕಾಗುತ್ತೆ, ಲೋನ್ ಒಂದು ಅಪ್ರೋಚ್ ಮಾಡಬೇಕಾಗುತ್ತೆ. ಲೋನ್ ಯಾರು ಕೊಡ್ತಾರೆ, ಯಾರೋ ರೋಡಲ್ಲಿ ಹೋಗ್ತಾ ಇರ್ತಾರೆ, ಅವ್ರನ್ನ ಕೇಳಿದರೆ ಲೋನ್ ಕೊಡ್ತಾರೆ. ನಮಗೆ ಯಾವುದೋ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ ಸರ್, ಇವತ್ತೊಂದು 10 ಲಕ್ಷ ಕೊಡಿ, ನಾಳೆ ಕೊಡ್ತೀವಿ ಅಂತ ಕೇಳಿದರೆ ಕೊಡ್ತಾರೆ ಯಾರಾದರೂ ಇಂಡಿವಿಜುವಲ್ಲು? ನೋ. ಹಾಗಾಗಿ ಅದಕ್ಕಂತಲೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ನಮಗೆ ಬ್ಯಾಂಕ್ಗಳು ಅಥವಾ ಪ್ರೈವೇಟ್ ಬ್ಯಾಂಕ್ಗಳಿದ್ದಾವೆ. ಈ ಥರ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸಲ್ಲಿ ನಾವೇನು ಮಾಡಬೇಕಾಗುತ್ತೆ, ಬ್ಯಾಂಕರ್ಸ್ಗಳಿಗೆ ಅಪ್ರೋಚ್ ಮಾಡಬೇಕಾಗುತ್ತೆ. ಆ ಬ್ಯಾಂಕರ್ಸ್ ಏನು ಮಾಡ್ತಾರೆ, ನಮಗೆ ನಮ್ಮ ಎಲಿಜಿಬಿಲಿಟಿ, ನಮ್ಮ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಿಬಿಟ್ಟು ಏನು ಮಾಡ್ತಾರೆ, ದೇ ಆರ್ ಗೋಯಿಂಗ್ ಟು ಇಶ್ಯೂ ದ ಲೋನ್ಸ್. ಯಾವ ಡಿಫ್ರೆಂಟ್ ಟೈಪ್ಸ್ ಆಫ್ ಲೋನ್ಸ್ ಬಿಸ್ನೆಸ್ ಮ್ಯಾನ್ಗಳಿಗೆ ಕೊಡ್ತಾ ಹೋಗ್ತಾರೆ. ಅಂಡರ್ ದ್ಯಾಟ್ ದಿಸ್ ಈಸ್ ಆಲ್ಸೋ ಒನ್ ಟೈಪ್ ಆಫ್ ಲೋನ್, ದಟ್ ಈಸ್ ಕ್ಯಾಶ್ ಕ್ರೆಡಿಟ್ ಲೋನನ್ನು ಬ್ಯಾಂಕರ್ಸು ಕಸ್ಟಮರ್ಸ್ಗೆ ನೀಡ್ತಾ ಹೋಗ್ತಾರೆ. ಈ ಒಂದು ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡದೆ ಈ ಒಂದು ಚಾನಲನ್ನು ಕೂಡ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ಸೆಷನಲ್ಲಿ ಈ ಒಂದು ವಿಡಿಯೋನಲ್ಲಿ ನಾವೇನು ತಿಳ್ಕೊಳ್ತೀವಿ ಅಂದರೆ, ಟು ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್ ಆ್ಯಂಡ್ ರಿಲೇಟೆಡ್ ಇಶ್ಯೂಸ್ ಆಫ್ ಕ್ಯಾಶ್ ಕ್ರೆಡಿಟ್ ಒಂದು ಮೀನಿಂಗನ್ನು ಮತ್ತು ಅದರ ಕಾನ್ಸೆಪ್ಟ್ಸನ್ನು ನಾವು ಈ ಒಂದು ವಿಡಿಯೋನಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ಕ್ಲಿಯರ್? ಹಾಗಾದರೆ ಅಂಡರ್ ಕ್ಯಾಶ್ ಕ್ರೆಡಿಟ್ ಸಿಸ್ಟಮ್, ಎ ಲಿಮಿಟ್ ಕಾಲ್ಡ್ ದ ಕ್ರೆಡಿಟ್ ಲಿಮಿಟ್ ಈಸ್ ಸ್ಪೆಸಿಫೈಡ್ ಬೈ ದ ಬ್ಯಾಂಕ್. ಎ ಬಾರೋಯರ್ ಈಸ್ ಎಂಟೈಟಲ್ಡ್ ಟು ಬಾರೋ ಅಪ್ ಟು ದ್ಯಾಟ್ ಲಿಮಿಟ್. ಇಟ್ ಈಸ್ ಗ್ರಾಂಟೆಡ್ ಅಗೇನೆಸ್ಟ್ ದ ಸೆಕ್ಯೂರಿಟಿ ಆಫ್ ಟ್ಯಾಂಜಿಬಲ್ ಅಸೆಟ್ಸ್ ಆಫ್ ದ ಗ್ಯಾರಂಟಿ. ಹಿಯರ್ ಕ್ಯಾಶ್ ಕ್ರೆಡಿಟ್ ಅನ್ನೋದು ಒಂದು ಟೈಪ್ ಆಫ್ ಲೋನ್. ಇದು ಒಂದು ಸಾಲವನ್ನು ಯಾರು ನೀಡ್ತಾರೆ, ಬ್ಯಾಂಕರ್ ನೀಡ್ತಾನೆ. ಬ್ಯಾಂಕಿನವರು ಯಾರಿಗೆ ನೀಡ್ತಾರೆ, ಕಸ್ಟಮರ್ಸಿಗೆ ನೀಡ್ತಾರೆ ಅಷ್ಟೇ. ಬ್ಯಾಂಕ್ ಅವರು ಕಸ್ಟಮರ್ಗೆ ನೀಡುವಂಥ ಒಂದು ಟೈಪ್ ಆಫ್ ಸಾಲವನ್ನು ನಾವೇನಂತ ಕರಿತೀವಿ, ಇದು ಕ್ಯಾಶ್ ಕ್ರೆಡಿಟ್ ಅಂತೇಳಿ ಕರಿತೀವಿ. ಹಾಗಾದರೆ ಕ್ಯಾಶ್ ಕ್ರೆಡಿಟ್ ಅನ್ನೋ ಒಂದು ಫೆಸಿಲಿಟಿನ ನಾವು ಪಡಿಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಅಕೌಂಟಲ್ಲಿ ನಾನು ಕರೆಂಟ್ ಅಕೌಂಟನ್ನು ಓಪನ್ ಮಾಡಿದ್ದೀನಿ, ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀನಿ. ಕರೆಂಟ್ ಅಕೌಂಟನ್ನು ಯಾವುದೋ ಒಂದು XYZ ಬ್ಯಾಂಕಲ್ಲಿ ಓಪನ್ ಮಾಡಿದ್ದೀನಿ. ನಾನು ಡೇ ಟು ಡೇ ಟ್ರಾನ್ಸಾಕ್ಷನ್ಸನ್ನು ಮಾಡ್ತಾ ಇರ್ತೀನಿ, ದುಡ್ಡು ಬರ್ತಾ ಇರುತ್ತೆ ಅಕೌಂಟಿಗೆ, ದುಡ್ಡನ್ನು ಪೇಮೆಂಟ್ ಮಾಡ್ತಾ ಇರ್ತೀನಿ ಬೇರೆಯವರಿಗೆಲ್ಲರಿಗೂ ಕೂಡ. ಇಂಥ ಒಂದು ಸಿಚುವೇಷನ್ಸಲ್ಲಿ ನನ್ನ ಹತ್ರ ದುಡ್ಡಿರಲ್ಲ, ಅಕೌಂಟಲ್ಲಿ ಯಾವುದೇ ರೀತಿ ಬ್ಯಾಲೆನ್ಸ್ ಇರಲ್ಲ, ಜೀರೋ ಬ್ಯಾಲೆನ್ಸ್ ಇರುತ್ತೆ. ಅಂಥ ಟೈಮಲ್ಲೂ ಕೂಡ ನಾನು ಪೇಮೆಂಟನ್ನು ಮಾಡ್ಬೋದು, ಯಾವಾಗ ಬ್ಯಾಂಕರ್ಸ್ ನನಗೆ ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು ನೀಡಿದಾಗ.
ಫಾರ್ ಎಕ್ಸಾಂಪಲ್ ನನ್ನ ಒಂದು ಟ್ರಾನ್ಸಾಕ್ಷನ್ಸು, ನನ್ನ ಒಂದು ಪ್ರಾಫಿಟ್ಟು ಮತ್ತು ನನ್ನ ಒಂದು ಫೈನಾನ್ಷಿಯಲ್ ಪೊಸಿಷನನ್ನು ನೋಡ್ಕೊಂಡು ಏನು ಮಾಡ್ತಾನೆ, ಆಯ್ತಪ್ಪ ನಿನ್ನ ಹತ್ರ ಜೀರೋ ಬ್ಯಾಲೆನ್ಸ್ ಇದ್ದರೂ ಕೂಡ, ಲೈಕ್ ನೀವು ಓವರ್ ಡ್ರಾಫ್ಟ್ ನಾವು ಡಿಸ್ಕಸ್ ಮಾಡಿದ್ರಲ್ಲ ಸೇಮ್ ಅದೇ ಥರ ಇದು ಕೂಡ ಕ್ಯಾಶ್ ಕ್ರೆಡಿಟನ್ನು ನೀಡ್ತಾ ಹೋಗ್ತಾರೆ. ಬಟ್ ಇಲ್ಲಿ ಕ್ಯಾಶ್ ಕ್ರೆಡಿಟ್ ಅನ್ನೋ ಫೆಸಿಲಿಟಿನ ನೀವು ತಗೊಳ್ಬೇಕು. ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಕೂಡ ಅಕೌಂಟಲ್ಲಿ ಜೀರೋ ಇದ್ದರೂ ಕೂಡ ನೀವು ಒಂದು 2 ಲಕ್ಷ 3 ಲಕ್ಷ ನೀವು ಒಂದು ಲಿಮಿಟನ್ನು ತಗೊಳ್ಬೋದು ಬ್ಯಾಂಕಲ್ಲಿ ನೀವು ಅಪ್ರೋಚ್ ಮಾಡಿಬಿಟ್ಟು. ಅದಕ್ಕೆ ನೀವು ಕೆಲವೊಂದು ಡಾಕ್ಯುಮೆಂಟ್ಸನ್ನು ಕೊಟ್ಬಿಟ್ಟು ಸ್ಯಾಟಿಸ್ಫೈ ಆದರೆ ಬ್ಯಾಂಕರ್ಸು ನಿಮಗೆ ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು ಏನು ಮಾಡ್ತಾರೆ, ಇಷ್ಟಂತ ಹೇಳಿ ಸೆಟ್ ಮಾಡಿ ಕೊಡ್ತಾನೆ. ಹಾಗಾದರೆ ಇದು ಫ್ರೀಯಾಗಿ ಕೊಡ್ತಾನೆ? ಇಲ್ಲ, ನೀವು ಅದಕ್ಕೆ ಬಡ್ಡಿಯನ್ನು ಕೂಡ ಕಟ್ಟಬೇಕಾಗುತ್ತೆ. ಹಾಗಾದರೆ ನೀವು ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು ನೀವು ತಗೊಳ್ಬೇಕು ಬ್ಯಾಂಕರ್ ಹತ್ರ, ನೀವು ಆ ಫೆಸಿಲಿಟಿನ ಬೈ ಮಾಡಬೇಕು ಅಥವಾ ಬಾರೋ ಮಾಡಬೇಕು ಅಂತಂದರೆ ನೀವೇನು ಮಾಡಬೇಕಾಗುತ್ತೆ, ಯಾವುದಾದ್ರೂ ಒಂದು ಟ್ಯಾಂಜಬಲ್ ಅಸೆಟ್ಸ್ನ ಡಾಕ್ಯುಮೆಂಟ್ಸನ್ನು ನೀವು ಪ್ಲೆಡ್ಜ್ ಮಾಡಬೇಕಾಗುತ್ತೆ, ಮಾರ್ಟ್ಗೇಜ್ ಮಾಡಿ ಗ್ಯಾರಂಟಿಯಾಗಿ ಇಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು 10 ಲಕ್ಷ ರೂಪಾಯಿ ಕ್ಯಾಶ್ ಕ್ರೆಡಿಟ್ ಫೆಸಿಲಿಟಿ ಬೇಕು ಅಂತ ಕೇಳ್ತೀರಾ. ಅಂಥ ಸಿಚುವೇಷನ್ಸಲ್ಲಿ ನಿಮ್ಮ ಹತ್ರ ಇರೋಂಥ ಯಾವುದೋ ಒಂದು ವೆಹಿಕಲ್ ಇರ್ಬೋದು, ಅಥವಾ ನಿಮ್ಮ ಹತ್ರ ಇರೋಂಥ ಗೋಲ್ಡ್ ಇರ್ಬೋದು, ಅಥವಾ ನಿಮ್ಮ ಹತ್ರ ಇರೋಂಥ ಒಂದು ಲ್ಯಾಂಡ್ ಅಥವಾ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇರುತ್ತಲ್ವ, ರಿಜಿಸ್ಟರ್ಡ್ ಕಾಪಿ ಇರುತ್ತಲ್ವ, ಅಂಥ ಒಂದು ಕಾಪಿಯನ್ನು ನೀವು ಬ್ಯಾಂಕಿಗೆ ಗ್ಯಾರಂಟಿಯಾಗಿ ಕೊಡಬೇಕಾಗುತ್ತೆ. ನೀವು ಸಪೋಸ್ ನೀವು ಆ ಒಂದು ಕ್ಯಾಶ್ ಕ್ರೆಡಿಟನ್ನು ತಗೊಂಡು ಇಷ್ಟು ದಿನದಲ್ಲಿ ಕಟ್ಟಬೇಕಂತೆಲ್ಲ ಅಗ್ರಿಮೆಂಟ್ ಇರುತ್ತೆ, ಇಷ್ಟು ಅಮೌಂಟ್ ಅಂತೇಳಿ ಲಿಮಿಟ್ ಫಿಕ್ಸ್ ಮಾಡಿರ್ತಾರೆ. ನೀವು ಅದನ್ನು ತಗೊಂಡು ನಂತರ ನೀವು ಪೇಮೆಂಟನ್ನು ಮಾಡದೇ ಇದ್ದರೆ, ರೀಪೇಮೆಂಟ್ ಮಾಡದೇ ವಿತಿನ್ ಸ್ಪೆಸಿಫೈಡ್ ಪೀರಿಯಡಲ್ಲಿ ನೀವು ಮಾಡದೇ ಇದ್ರೆ ಏನಾಗುತ್ತೆ, ಆ ಒಂದು ನೀವೇನು ಡಾಕ್ಯುಮೆಂಟನ್ನು ಪ್ಲೆಡ್ಜ್ ಮಾಡಿರ್ತಾರೆ ಅಥವಾ ಯಾವ ಪ್ರಾಪರ್ಟಿಯನ್ನು ನೀವು ಪ್ಲೆಡ್ಜ್ ಮಾಡಿರ್ತಾರಲ್ವ ಅದನ್ನು ಅವ್ರೇನು ಮಾಡ್ತಾರೆ, ಒಂದು ಟೆಂಡರ್ ಅಥವಾ ಹರಾಜು ಮೂಲಕ ಸೇಲ್ ಮಾಡಿಬಿಟ್ಟು ಅವರ ಕ್ಯಾಶ್ ಕ್ರೆಡಿಟ್ ಅಮೌಂಟನ್ನು ರಿಕವರ್ ಮಾಡ್ಕೊಳ್ತಾರೆ. ಇಷ್ಟೇ ಸಿಂಪಲ್. ಹಾಗಾಗಿ ಗ್ಯಾರಂಟಿಯನ್ನು ಏನಾದರೂ ಒಂದು ಮಾರ್ಟ್ಗೇಜ್ ಅಥವಾ ಡಾಕ್ಯುಮೆಂಟ್ಸನ್ನು, ಪ್ರಾಪರ್ಟಿ ಡಾಕ್ಯುಮೆಂಟ್ಸನ್ನು ಅವರು ಪ್ಲೆಡ್ಜ್ ಮಾಡಬೇಕಾಗುತ್ತೆ. ಅದ್ರಾಗ ನೆಕ್ಸ್ಟಾಗೂ ಕ್ಯಾಶ್ ಕ್ರೆಡಿಟನ್ನು ಕೊಡ್ತಾರೆ. ಕ್ಯಾಶ್ ಕ್ರೆಡಿಟ್ ಅನ್ನೋದು ಒಂದು ಲೋನ್ ಟೈಪು. ಇದಕ್ಕೆ ಅವರು ಬಡ್ಡಿಯನ್ನು ಕೂಡ ವಿಧಿಸ್ತಾರೆ. ನೀವು ಎಷ್ಟು ದಿನ ಯೂಸ್ ಮಾಡ್ಕೊಳ್ತಿರಲ್ವ ಆ ಅಮೌಂಟನ್ನು, ಅಷ್ಟು ದಿನಕ್ಕೆ ಅವರು ಬಡ್ಡಿಯನ್ನು ಕೂಡ ನಿಮಗೆ ವಿಧಿಸ್ತಾ ಹೋಗ್ತಾರೆ. Cash credit is a facility to withdraw the amount from the business account even though the account may not have sufficient credit balance. ಆಲ್ರೆಡಿ ನಾನು ಹೇಳ್ದಂಗೆ ಈ ಒಂದು ಅಕೌಂಟಲ್ಲಿ ನಮಗೆ ಜೀರೋ ಬ್ಯಾಲೆನ್ಸ್ ಇದ್ದರೂ ಕೂಡ ಅಥವಾ ನಮ್ಮ ಹತ್ರ ಏನೋ ಅಮೌಂಟೇ ಇಲ್ಲ ಅಂದರೆ ಅನ್ನೋ ಸಿಚುವೇಷನಲ್ಲಿ ಕೂಡ ನೀವು ಅಮೌಂಟನ್ನು ಬಾರೋ ಮಾಡ್ಬೋದು, ಡ್ರಾ ಮಾಡ್ಬೋದು, ಅಥವಾ ಯಾರಿಗಾದರೂ ಪೇಮೆಂಟ್ಗಳನ್ನು ಮಾಡ್ಬೋದು. ಯಾರಿಗೆ ಇದು ಫೆಸಿಲಿಟಿ ಸಿಗುತ್ತೆ ಅಂದರೆ ಕರೆಂಟ್ ಅಕೌಂಟ್ ಹೋಲ್ಡರ್ಸಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಸಿಗುತ್ತೆ. ಎಲ್ಲರಿಗೂ ಕೂಡ ಈ ಒಂದು ಫೆಸಿಲಿಟಿಯನ್ನು ಕೊಡಲ್ಲ. ಹಾಗಾದರೆ ಈ ಒಂದು ನಿಮ್ಮ ಹತ್ರ ಜೀರೋ ಬ್ಯಾಲೆನ್ಸ್ ಇದ್ದರೂ ಕೂಡ ನೀವು ಪೇಮೆಂಟ್ ಮಾಡೋಕ್ಕೆ ನೀವು ಪರ್ಮಿಷನನ್ನು ತಗೊಂಡಿರ್ತೀರ, ಅಷ್ಟನ್ನು ಪೇಮೆಂಟನ್ನು ಕೂಡ ನೀವು ಮಾಡ್ಬೋದು. ಯಾವ ಗ್ಯಾರಂಟಿ ಮೇಲೆ ಅಂದರೆ ನಾನು ನಾಳೆ ರೀಪೇಮೆಂಟ್ ಮಾಡ್ತೀನಿ, ಆ ದುಡ್ಡು ನನಗೆಲ್ಲೋ ಒಂದು ಬೇರೆ ಕಡೆಯಿಂದ ಬರಬೇಕು, ಆ ದುಡ್ಡು ಬಂದ ತಕ್ಷಣ ಈ ಅಮೌಂಟನ್ನು ರೀಪೇಮೆಂಟ್ ಮಾಡ್ತೀನಿ ಅಲಾಂಗ್ ವಿತ್ ಇಂಟ್ರೆಸ್ಟ್ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಏನು ಮಾಡ್ತೀವಿ ನಾವು ಬ್ಯಾಂಕರ್ಸು ಕ್ಯಾಶ್ ಕ್ರೆಡಿಟ್ ಸಿಸ್ಟಮನ್ನು ಅಥವಾ ಫೆಸಿಲಿಟಿಯನ್ನು ಬ್ಯಾಂಕರ್ಸು ಕಸ್ಟಮರ್ಸಿಗೆ ನೀಡ್ತಾರೆ. ಆ ಫೆಸಿಲಿಟಿನ ಕೇಳಬೇಕಂದಾಗ ಅವರೇ ಲಿಮಿಟನ್ನು ಫಿಕ್ಸ್ ಮಾಡ್ತಾರೆ. ನಿಮ್ಮ ಒಂದು ಕಂಪನಿಗೆ ಒಂದು 5 ಲಕ್ಷ ಅಥವಾ 2 ಲಕ್ಷ 1 ಲಕ್ಷ 10 ಲಕ್ಷ ಅಂತೇಳಿ ಅಷ್ಟನ್ನು ಮಾತ್ರ ಮ್ಯಾಕ್ಸಿಮಮ್ ಅವರು ಬಳಸ್ಬೋದು. ಈ ಒಂದು ಅವ್ರ ಅಕೌಂಟಲ್ಲಿ ಜೀರೋ ಬ್ಯಾಲೆನ್ಸ್ ಇದ್ದರೂ ಕೂಡ ಅಷ್ಟು ಅಮೌಂಟನ್ನು ಬಳಸ್ಬೋದು. ಇಟ್ ಈಸ್ ಲೈಕ್ ಕ್ಯಾಶ್ ಕ್ರೆಡಿಟ್ ಅನ್ನೋದು ಒಂಥರ ನಾವು ಓಡಿ ಅನ್ನೋ ಫೆಸಿಲಿಟಿ ತಗೊಳ್ತೀವಲ್ಲ ಬ್ಯಾಂಕಲ್ಲಿ, ಓವರ್ ಡ್ರಾಫ್ಟ್ ಫೆಸಿಲಿಟಿ, ಬ್ಯಾಂಕ್ ಓಡಿ ಅಂತೇಳಿ, ಸೇಮ್ ಅದೇ ಥರ ಬರುತ್ತೆ, ಇದು ಸಿಮಿಲರ್. ದೆನ್ ದ ಎಕ್ಸೆಸ್ ವಿತ್ಡ್ರಾವಲ್ of cash is made generally on demand from the customers and the customer has to pay interest on the excess amount he or she has withdrawn. ನಾನು ಹೇಳ್ದಂಗೆ ಜೀರೋ ಬ್ಯಾಲೆನ್ಸ್ ಇದ್ದರೂ ಕೂಡ ಜೀರೋ ಬ್ಯಾಲೆನ್ಸ್ ಮೇಲೆ ನೀವೇನಾದರೂ ಅಮೌಂಟನ್ನು ಡ್ರಾ ಮಾಡ್ತೀರಿ. ನಿಮಗೆ ಒಂದು 5 ಲಕ್ಷ ಲಿಮಿಟ್ ಕೊಟ್ಟಿರ್ತಾರೆ, ಕ್ಯಾಶ್ ಕ್ರೆಡಿಟ್ ಲಿಮಿಟ್ ಅಂತೇಳಿ. ಅದನ್ನು ಒಂದು ತಿಂಗಳೊಳಗೆ ನೀವು ಪೇಮೆಂಟ್ ಮಾಡಬೇಕಂತ ಕೂಡ ಒಂದು ಲಿಮಿಟ್ ಹಾಕಿರ್ತಾರೆ, ಒಂದು ಪೀರಿಯಡ್ ಹಾಕಿರ್ತಾರೆ. ಹಾಗಾಗಿ ನೀವು ಒಂದು 5 ಲಕ್ಷ ನಿಮಗೆ ಫೆಸಿಲಿಟೀಸ್ ಇರುತ್ತೆ, ನೀವು 1 ಲಕ್ಷ ರೂಪಾಯಿ ಬಾರೋ ಮಾಡ್ತೀರಾ. ಈ ಒಂದು ನಿಮ್ಮ ಹತ್ರ ಜೀರೋ ಇದ್ದರೂ ಕೂಡ 1 ಲಕ್ಷ ನೀವು ಎಕ್ಸ್ಟ್ರಾ ತಗೊಳ್ತೀರಲ್ವ, ಆ 1 ಲಕ್ಷಕ್ಕೆ ನೀವು ಬಡ್ಡಿಯನ್ನು ಕಟ್ಟಬೇಕಾಗುತ್ತೆ. ಮತ್ತು ಯಾರೇ ತಗೊಳ್ಳಿ ಆ ಒಂದು ಅಮೌಂಟನ್ನು ಯಾರು ತಗೊಳ್ತಾರೆ ಅವರು ಅಲಾಂಗ್ ವಿತ್ ಇಂಟ್ರೆಸ್ಟನ್ನು ಪೇ ಮಾಡಬೇಕಾಗುತ್ತೆ. ಕ್ಲಿಯರ್? Cash credit is a short-term cash loan to a company. A bank provides this type of funding but only after the required security is given to secure the loan. ಇಲ್ಲಿ ಎಲ್ಲರಿಗೂ ಕೂಡ ಕ್ಯಾಶ್ ಕರೆಂಟ್ ಅಕೌಂಟ್ ಹೋಲ್ಡರ್ಸಿಗೆ ಅಥವಾ ಬಿಸ್ನೆಸ್ ಮಾಡೋರಿಗೆ ಈ ಒಂದು ಫೆಸಿಲಿಟೀಸನ್ನು ಬ್ಯಾಂಕ್ ಈ ಥರ ಲೋನ್ಗಳನ್ನು ಕೊಡುತ್ತೆ. ಇದೆಲ್ಲರಿಗೂ ಕೂಡ ಕೊಡಲ್ಲ. ಕರೆಂಟ್ ಅಕೌಂಟ್ ಹೋಲ್ಡರ್ಸ್ ಆಗಿದ್ದು ಬಿಸ್ನೆಸ್ಸನ್ನು ಮಾಡ್ತಾಯಿದ್ರೆ ಅಂಥವ್ರಿಗೆ ಕೊಡುತ್ತೆ. ದೆನ್ ಇಲ್ಲಿ ಇದು ಒಂದು ಶಾರ್ಟ್ ಟರ್ಮ್ ಲೋನ್ ಆಗಿ ಅವರು ಪ್ರೊವೈಡ್ ಮಾಡ್ತಾರೆ. ಹಾಗೆ ಈ ಒಂದು ಲೋನನ್ನು ಕೊಡಬೇಕಂದ್ರೆ ಅವ್ರು ಏನು ಮಾಡಬೇಕು, ಕಸ್ಟಮರ್ಸು ಆ ಸೆಕ್ಯೂರಿಟಿಯನ್ನು ಏನಾದರೂ ಕೊಡಬೇಕು, ಏನಾದರೂ ಗ್ಯಾರಂಟಿಯನ್ನು ಕೊಡಬೇಕಾಗುತ್ತೆ. ಇದರ ಪ್ರಾಪರ್ಟಿ ಹೇಳಿದಲ್ವ ಆಗಲೇ, ಒಂದು ಲ್ಯಾಂಡ್ ಡಾಕ್ಯುಮೆಂಟ್ಸ್ ಇರ್ಬೋದು, ಒಂದು ಬಿಲ್ಡಿಂಗ್ ಡಾಕ್ಯುಮೆಂಟ್ಸ್ ಇರ್ಬೋದು, ಅಥವಾ ಶೇರು ಅಥವಾ ಡಿಬೆಂಚರ್ಸು ಬಾಂಡ್ಸ್ಗಳು ನೀವೇನಾದರೂ ಬೈ ಮಾಡಿದರೆ ಶೇರ್ ಮಾರ್ಕೆಟಲ್ಲಿ ಅದು ಕೂಡ ಕೊಡ್ಬೋದು, ಅಥವಾ ಇನ್ಶೂರೆನ್ಸ್ ಬಾಂಡನ್ನು ಕೊಡ್ಬೋದು, ಅಥವಾ ನಿಮ್ಮ ವೆಹಿಕಲ್ ಏನಾದರೂ ವ್ಯಾಲ್ಯೂಯಬಲ್ ಇದ್ದರೆ ಅಂಥ ಒಂದು ವೆಹಿಕಲ್ಸ್ ಡಾಕ್ಯುಮೆಂಟ್ಸನ್ನು ಕೊಟ್ಬಿಟ್ಟು ಅದನ್ನು ಮಾರ್ಟ್ಗೇಜ್ ಅಥವಾ ಐಪಥಿಕೇಟ್ ಮಾಡಿ ನೀವು ಸಾಲವನ್ನು ಪಡಿಬೋದು, ಅಥವಾ ಕ್ಯಾಶ್ ಕ್ರೆಡಿಟ್ ಫೆಸಿಲಿಟಿಯನ್ನು ಬ್ಯಾಂಕಲ್ಲಿ ಪಡಿಬೋದು. ದೆನ್ ನೆಕ್ಸ್ಟ್ ಹಿಯರ್ ಮೆರಿಟ್ಸ್ ಆಫ್ ಕ್ಯಾಶ್ ಕ್ರೆಡಿಟ್. ಕ್ಯಾಶ್ ಕ್ರೆಡಿಟಿನ ಅಡ್ವಾಂಟೇಜ್ ಏನು ಅಂತ ನಾವಿಲ್ಲಿ ನೋಡ್ಬೋದು. 1 by 1 ಡಿಸ್ಕಸ್ ಮಾಡೋಣ ಬನ್ನಿ. ಮೆರಿಟ್ಸ್ ಆಫ್ ಕ್ಯಾಶ್ ಕ್ರೆಡಿಟಲ್ಲಿ ಫಸ್ಟ್ ಒನ್ ಫ್ಲೆಕ್ಸಿಬಿಲಿಟಿ, ಸೆಕೆಂಡ್ ಒನ್ ಎಕನಾಮಿಕಲ್, ಆ್ಯಂಡ್ ದ ಲಾಸ್ಟ್ ಒನ್ ಲೀಸ್ಟ್ ಫಾರ್ಮ್ಯಾಲಿಟೀಸ್. ಫ್ಲೆಕ್ಸಿಬಿಲಿಟಿ
The greatest advantage of cash credit method it is flexible. A customer can withdraw and deposit money any number of times. ಇಲ್ಲಿ ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು ನೀವೇನು ನಿಮಗೆ ಫಿಕ್ಸ್ ಮಾಡಿರ್ತಾರೆ ಅಷ್ಟು ಹಣವನ್ನು ನೀವು ಎಷ್ಟು ಟೈಮ್ ಆದರೂ ನೀವು ಬಿಡಿಸ್ಕೊಳ್ಬೋದು, ಎಷ್ಟು ಟೈಮ್ ಆದರೂ ಡೆಪಾಸಿಟ್ ಮಾಡ್ಬೋದು. ಅಷ್ಟು ಅಮೌಂಟ್ ಮಾತ್ರ ಲಿಮಿಟ್ ಆಗಿರುತ್ತೆ, ಅದಕ್ಕೆ ನೀವು ಜಾಸ್ತಿ ಬಿಡ್ಸೋಕ್ಕಾಗಲ್ಲ. ಹಾಗಾಗಿ ಫ್ಲೆಕ್ಸಿಬಲ್ ಇರುತ್ತೆ. ನೀವು ಯಾವಾಗ ಹಣ ಬೇಕಂದಾಗ ಡೆಪಾಸಿಟ್ ಮಾಡ್ಬೋದು ಅಥವಾ ವಿತ್ಡ್ರಾ ಮಾಡ್ಕೊಳ್ಬೋದು. ಯಾವಾಗ ನಿಮ್ಮ ಹತ್ರ ಹಣ ಬಂದಿದೆ, ಬೇರೆಯವ್ರು ಯಾರೋ ಪೇಮೆಂಟ್ ಮಾಡಿದರೆ ದುಡ್ಡಿದೆ ಅಂತಂದರೆ ನೀವು ಆ ಒಂದು ಕ್ಯಾಶ್ ಕ್ರೆಡಿಟ್ ಅಕೌಂಟಿಗೆ ಅಲಾಂಗ್ ವಿತ್ ಇಂಟ್ರೆಸ್ಟ್ ನೀವು ಪೇಮೆಂಟನ್ನು ಕೂಡ ಮಾಡುವಂತಹ ಒಂದು ಆಪ್ಷನ್ನು ಅಥವಾ ಫೆಸಿಲಿಟಿ ಬ್ಯಾಂಕರ್ಸು ಕಸ್ಟಮರ್ಸಿಗೆ ನೀಡ್ತಾರೆ. ದಟ್ಸ್ ವೈ ದಿಸ್ ಇಸ್ ದ ವೆರಿ ಫ್ಲೆಕ್ಸಿಬಲ್ ಒನ್. ಆ್ಯಂಡ್ ನೆಕ್ಸ್ಟ್ ಒನ್, ಎಕನಾಮಿಕಲ್. The scheme is economical. A borrower has to pay interest only on the amount borrowed and that too for the period of amount actually withdrawn. Unlike a loan, he is not required to pay interest on the entire amounts of the loan. ಇಲ್ಲಿ ಅವನು ಎಷ್ಟು ಬಾರೋ ಮಾಡಿರ್ತಾನೆ ಹಣವನ್ನು, ಈಗ ಫಾರ್ ಎಕ್ಸಾಂಪಲ್ 5 ಲಕ್ಷ ಲಿಮಿಟ್ ಫಿಕ್ಸ್ ಮಾಡಿದ್ದಾರೆ ಅಂದರೆ 5 ಲಕ್ಷ ನೀವು ಬಾರೋ ಮಾಡೋ ಅವಶ್ಯಕತೆ ಇಲ್ಲ. ನೀನು ಎಷ್ಟು ಅಮೌಂಟನ್ನು ಬಾರೋ ಮಾಡಿರ್ತೀಯ, ಫಾರ್ ಎಕ್ಸಾಂಪಲ್ ನೀನು 5 ಲಕ್ಷ ನಿಂಗೆ ಕ್ರೆಡಿಟ್ ಲಿಮಿಟ್ ಇದೆ, ಕ್ಯಾಶ್ ಕ್ರೆಡಿಟ್ ಲಿಮಿಟ್ ಇದೆ, ಬಟ್ 1 ಲಕ್ಷ ಮಾತ್ರ ಮಾಡಿರ್ತೀಯಲ್ವ, ಅಷ್ಟು ಅಮೌಂಟಿಗೆ ಮಾತ್ರ ನೀನು ಬಡ್ಡಿಯನ್ನು ಕಟ್ಟಬೇಕಾಗುತ್ತೆ. ಕ್ಲಿಯರ್. ನೆಕ್ಸ್ಟ್ ಲಾಸ್ಟ್ ಒನ್ ಈಸ್ ಲೀಸ್ಟ್ ಫಾರ್ಮಾಲಿಟೀಸ್. ಆ್ಯಸ್ ಕಂಪೇರ್ಡ್ ಟು ದ ಲೋನ್ ಮೆಥಡ್ ದೇರ್ ಆರ್ ಲೆಸ್ ಫಾರ್ಮಾಲಿಟೀಸ್ ಆ್ಯಂಡ್ ಫ್ರೀಕ್ವೆಂಟ್ ಡಾಕ್ಯುಮೆಂಟೇಷನ್ ಈಸ್ ಅವಾಯ್ಡೆಡ್. ಮೋರ್ ಓವರ್ ಡಾಕ್ಯುಮೆಂಟೇಷನ್ ಇನ್ ದಿಸ್ ಮೆಥಡ್ ಈಸ್ ಲೆಸ್ ಕಾಂಪ್ಲಿಕೇಟೆಡ್. ಇಲ್ಲೇನಾಗುತ್ತೆ, ನೀವು ಬೇರೆ ಲೋನ್ಗಳನ್ನು ತಗೊಳ್ಳುವಾಗ ಡಾಕ್ಯುಮೆಂಟೇಷನ್ ಮಾಡಬೇಕು, ಶ್ಯೂರಿಟಿ ಕೊಡಬೇಕು, ತುಂಬ ಲೆಂತಿ ಪ್ರೊಸೆಸ್ ಆಗಿರುತ್ತೆ, ಅದೆಲ್ಲದೂ ಕೂಡ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಬಟ್ ಇಲ್ಲಿ ಕ್ಯಾಶ್ ಕ್ರೆಡಿಟ್ ಸಿಸ್ಟಮಲ್ಲಿ ನೀವು ಅಲ್ಲೊಂದು ಅಕೌಂಟನ್ನು ಹೊಂದಿದ್ರೆ ಸಾಕು, ಕೆಲವೊಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಮತ್ತು ಶ್ಯೂರಿಟಿ ಅಥವಾ ನಿಮಗೆ ಒಂದು ಇಂಟ್ರಡಕ್ಷನ್ ಕೇಳ್ತಾರೆ, ನೀವು ಗ್ಯಾರಂಟಿಯಾಗಿ ಕೆಲವೊಂದು ಡಾಕ್ಯುಮೆಂಟ್ಸ್ ಅಥವಾ ಅಸೆಟ್ಸನ್ನು ನೀವು ಪ್ಲೆಡ್ಜ್ ಮಾಡಿದರೆ ಸಾಕು, ನಿಮಗೆ ಈಸಿಯಾಗಿ ಒಂದು ಕ್ಯಾಶ್ ಕ್ರೆಡಿಟ್ ಫೆಸಿಲಿಟೀಸನ್ನು ಬ್ಯಾಂಕರ್ಸ್ ಕಸ್ಟಮರ್ಸ್ ನೀಡ್ತಾ ಹೋಗ್ತಾರೆ. ಇಟ್ ಈಸ್ ಅನ್ ವೆರಿ ಈಸಿ ಮೆಥಡ್, ಅಥವಾ ಸಿಂಪಲ್ ಆಗಿ ನಾವು ಈ ಒಂದು ಮೆಥಡನ್ನು ಫಾಲೋ ಮಾಡಿ ನಾವು ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು ಪಡಿಬೋದಾಗಿರುತ್ತೆ. ಇದು ಕೂಡ ಒಂದು ಟೈಪ್ ಆಫ್ ಲೋನ್ ಆಗಿರೋದ್ರಿಂದ ನೀವು ರೀಪೇಮೆಂಟೇ ಮಾಡಬೇಕು. ಎಷ್ಟು ದಿನಕ್ಕೆ ಬಳಸ್ತೀರೋ ಅಷ್ಟು ದಿನಕ್ಕೆ ನೀವು ಬಡ್ಡಿಯನ್ನು ಕಟ್ಟಬೇಕು, ಅಷ್ಟೇ ಸಿಂಪಲ್. ನೆಕ್ಸ್ಟ್, ಡಿಮೆರಿಟ್ಸ್ ಆಫ್ ಕ್ಯಾಶ್ ಕ್ರೆಡಿಟ್. ಇದರ ಒಂದು ಅನಾನುಕೂಲಗಳು ಏನು ಅಂತ ನಾವು ನೋಡೋದಾದ್ರೆ ಕ್ಯಾಶ್ ಕ್ರೆಡಿಟ್ ಇಂದು ಓವರ್ ಬಾರೋಯಿಂಗ್ಸ್, second one division of funds, and third one non-utilization of funds. First one, over borrowings. Credit limits are fixed on in a year. It gives rise to the tendency of fixing higher limits to cover contingencies. Thus it encourages over borrowings. ಇಲ್ಲೇನಾಗುತ್ತೆ, ನೀವು ಲೋನನ್ನು ಇನ್ ದ ಫಾರ್ಮ್ ಆಫ್ ಕ್ಯಾಶ್ ಕ್ರೆಡಿಟಲ್ಲಿ ನೀವು ತಗೊಳ್ತಾ ಇದ್ದೀರಂದ್ರೆ ಅಲ್ಲಿ ನಿಮಗೆ ಫಿಕ್ಸ್ ಮಾಡಿರ್ತಾರೆ, 1 ವರ್ಷಕ್ಕೊಮ್ಮೆ ಮಾತ್ರ ನಿಮಗೆ ಫಿಕ್ಸ್ ಮಾಡ್ತಾರೆ ಎಷ್ಟು ನಿಮಗೆ ಈ ವರ್ಷ ನೀವು ಬಾರೋ ಮಾಡ್ಬೋದು. ಮತ್ತು ನೀವು ಎಕ್ಸೆಸ್ ಬೇಕು ಅಂತಂದರೆ ಓವರ್ ಬಾರೋಯಿಂಗ್ಸಿಗೆ ನಿಮಗೆ ನೀಡೋದಿಲ್ಲ. ಮತ್ತು ಆ 1 ವರ್ಷ ಆದಮೇಲೆ ನಿಮಗೆ ಆ ರೇಟ್ ಆಫ್ ಇಂಟ್ರೆಸ್ಟ್ ಇರ್ಬೋದು ಅಥವಾ ನಿಮಗೆ ಆ ಕ್ಯಾಶ್ ಕ್ರೆಡಿಟ್ ಲಿಮಿಟ್ ಇರ್ಬೋದು, ಎಲ್ಲದೂ ಕೂಡ ಆಫ್ಟರ್ 1 ಇಯರ್ ಚೇಂಜ್ ಆಗುತ್ತೆ. ಇನ್ ಬಿಟ್ವೀನ್ ನಿಮಗೆ ಏನಾದರೂ ಎಕ್ಸೆಸ್ ಬೇಕಂದ್ರೂ ಕೂಡ ಅದು ನಿಮಗೆ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಒನ್, ಡಿವಿಷನ್ ಆಫ್ ಫಂಡ್ಸ್. ದ ಬ್ಯಾಂಕ್ ಹ್ಯಾಸ್ ಕಂಟ್ರೋಲ್ ಓವರ್ ದ ಅಮೌಂಟ್ ಆಫ್ ಕ್ರೆಡಿಟ್ ಸ್ಯಾಂಕ್ಷನ್ಡ್. It does not have any control over the use of such funds. Consequently, the borrower diverts the funds without the knowledge of the bank for unapproved purposes. ಇಲ್ಲೇನಾಗುತ್ತೆ, ಕೆಲವೊಂದು ಸಾರಿ ಅವರು ಲಿಮಿಟನ್ನು ಫಿಕ್ಸ್ ಮಾಡಿರ್ತಾರೆ, ಇಷ್ಟು ಅಮೌಂಟ್ ನಿಮಗೆ 5 ಲಕ್ಷ 10 ಲಕ್ಷ ಅಂತೇಳಿ ಅಟ್ ದ ಟೈಮ್ ಆಫ್ ಅವ್ರು ಯಾವಾಗ ಕೇಳಿರ್ತಾರೆ ಫೆಸಿಲಿಟಿನ ಆ ಟೈಮಲ್ಲಿ. ಆವಾಗ ಆ ಹಣವನ್ನು ಅವರು ಕೆಲವೊಂದು ಸಾರಿ ಯಾವ ಪರ್ಪಸ್ಸಿಗೆ ಅಂತ ಅವರು ಹೇಳಿರ್ತಾರೆ, ಈ ಪರ್ಪಸ್ಸಿಗೆ ನೀವು ಯೂಸ್ ಮಾಡಬೇಕು ಅಂತೇಳಿ. ಬಟ್ ಕೆಲವೊಂದು ಬಾರಿ ಅದನ್ನು ಬೇರೆ ಪರ್ಪಸ್ಗಳಿಗೂ ಕೂಡ ಬ್ಯಾಂಕರ್ಗೆ ಗೊತ್ತಿಲ್ಲದೆ ಯೂಸ್ ಮಾಡುವಂತಹ ಸಾಧ್ಯತೆ ಕೂಡ ತುಂಬ ಇರುತ್ತೆ. ಕಸ್ಟಮರ್ ಯಾವುದೋ ಒಂದು ಉದ್ದೇಶಕ್ಕೆ ಪ್ರೊಡಕ್ಷನ್ ಪರ್ಪಸ್ಸಿಗೆ ಅಂತೇಳಿ ಇರ್ತಾನೆ, ಬಟ್ ಅದನ್ನು ಬೇರೆ ಒಂದು ಪರ್ಸ್ನಲ್ ಪರ್ಪಸ್ಸಿಗೆ ಅಥವಾ ಯಾವುದೋ ಒಂದು ಪ್ರೊಡಕ್ಷನ್ ಪರ್ಪಸ್ಸಿಗೆ ಅಥವಾ ಎಂಪ್ಲಾಯೀಸ್ ಸ್ಯಾಲ್ರಿ ಕೊಡೋದಕ್ಕೆ ಇರ್ಬೋದು, ಅಥವಾ ಬೇರೆ ಉದ್ದೇಶಗಳಿಗೆ ರಾ ಮೆಟೀರಿಯಲ್ ಪರ್ಚೇಜಿಗೆ ಅಥವಾ ಬೇರೆ ಉದ್ದೇಶಗಳಿಗೆ ಟ್ಯಾಕ್ಸ್ ಪೇಮೆಂಟಿಗೆ, ಈ ಥರ ಉದ್ದೇಶಗಳಿಗೆ ಅವನು ಯಾವ ಉದ್ದೇಶಕ್ಕೆ ತಗೊಂಡಿದ್ದಾನೆ ನಾವು ಕ್ಯಾಶ್ ಕ್ರೆಡಿಟ್ ಅದನ್ನು ಬಿಟ್ಬಿಟ್ಟು ಬೇರೆ ಉದ್ದೇಶಗಳಿಗೆ ಅದನ್ನು ಫಂಡನ್ನು ಯೂಸ್ ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಹಾಗಾಗಿ ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ಡ್ರಾಬ್ಯಾಕ್ಸ್ ಅಥವಾ ಡಿಮೆರಿಟ್ಸ್ ಅಂತ ನಾವು ಹೇಳ್ಬೋದು. ನಾನ್ ಯುಟಿಲೈಸೇಷನ್ ಆಫ್ ಫಂಡ್ಸ್. ಇನ್ ಪ್ರಾಕ್ಟೀಸ್ ಎ ಲಾರ್ಜ್ ಅಮೌಂಟ್ ಆಫ್ ಸ್ಯಾಂಕ್ಷನ್ಡ್ ಕ್ಯಾಶ್ ಕ್ರೆಡಿಟ್ ಲಿಮಿಟ್ ರಿಮೇನ್ಸ್ ಅನ್ಯುಟಿಲೈಸ್ಡ್. ಫಾರ್ ಎಕ್ಸಾಂಪಲ್ ದೊಡ್ಡ ಕಂಪನಿ ಇದ್ದಾಗ 50 ಲಕ್ಷ 1 ಕೋಟಿ 10 ಕೋಟಿ 20 ಕೋಟಿ ಅಂತ ಈ ರೀತಿ ಸ್ಯಾಂಕ್ಷನ್ ಮಾಡ್ತಾರೆ ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು. ಹಾಗಾದರೆ ಅವನೇನು ಮಾಡ್ತಾನೆ, ಅಷ್ಟು ಅಮೌಂಟನ್ನು ಕೆಲವೊಂದು ಬಾರಿ ಯೂಸ್ ಮಾಡದೇ ಇರ್ಬೋದು, ಒಂದು 1 or 2% ಅಥವಾ 10-20% ಯೂಸ್ ಮಾಡ್ತಾನೆ, ರಿಮೈನಿಂಗ್ ಹಾಗೆ ಯೂಸ್ ಮಾಡೋದೇ ಇಲ್ಲ. ಈ ಥರ ಇದ್ದಾಗ ಅವ್ನಿಗೇನಾಗುತ್ತೆ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ತಗೊಳ್ಬೋದು, ಬಟ್ ಜಾಸ್ತಿ ತಗೊಂಡ್ರು ಕೂಡ ಅವ್ನು 100% ಅಮೌಂಟನ್ನು ಏನು ಲಿಮಿಟ್ ಇದೆ ಅಷ್ಟು ಯೂಸ್ ಮಾಡಲ್ಲ. ಹಾಗಾಗಿ ಇದು ಕೂಡ ಎಲ್ಲೋ ಒಂದು ಕಡೆ ಒಂದು ಡ್ರಾಬ್ಯಾಕ್ ಅಥವಾ ಡಿಮೆರಿಟ್ಸ್ ಆಗಿ ಇರುತ್ತೆ ಒಂದು ಕ್ಯಾಶ್ ಕ್ರೆಡಿಟ್ ಸಿಸ್ಟಮ್ಗೆ. ಅವ್ನು ಎಷ್ಟು ಕೇಳಿರ್ತಾನಲ್ವ ಅಷ್ಟು ಕೊಟ್ಟಿರ್ತಾರೆ, ಬಟ್ ಅಷ್ಟನ್ನು ಯೂಸ್ ಮಾಡ್ಕೊಳ್ಬೇಕು. ಬಟ್ ಕಸ್ಟಮರ್ ಏನು ಮಾಡ್ತಾನೆ, 100% ಯೂಸ್ ಮಾಡಲ್ಲ, 50% 20% ಕ್ಯಾಶ್ ಕ್ರೆಡಿಟ್ ಲಿಮಿಟನ್ನು ಮಾತ್ರ ಬಳಸ್ತಾನೆ ಔಟ್ ಆಫ್ 100%. ಕ್ಲಿಯರ್.
ಹಾಗಾದರೆ ಈ ಒಂದು ವಿಡಿಯೋನ ಪ್ರಿಪೇರ್ ಮಾಡೋದಕ್ಕೋಸ್ಕರ ನಾನು ಈ ಕೆಳಕಂಡ ಬುಕ್ಸ್ಗಳನ್ನು ರೆಫರ್ ಮಾಡಿದ್ದೀನಿ. ಈ ಥರ ಬುಕ್ಸ್ ನಿಮ್ಮ ಲೈಬ್ರರಿಲಿ ಏನಾದರೂ ಆ ಥರ ಬುಕ್ಸ್ ಅವೈಲಬಲ್ ಇದ್ದರೆ ಖಂಡಿತವಾಗ್ಲೂ ನೀವು ಬಾರೋ ಮಾಡಿ ಯೂಸ್ ಮಾಡ್ಕೊಂಡು ರೆಫರ್ ಮಾಡಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಸ್ ನಿಮಗೆ ಸಿಗೋದ್ರಿಂದ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಯೂಟ್ಯೂಬ್ ಚಾನಲ್. ಪ್ಲೀಸ್ ಸಬ್ಸ್ಕ್ರೈಬ್ ದ ಚಾನಲ್ ಆ್ಯಂಡ್ ಶೇರ್ ದ ವಿಡಿಯೋ.